ಸರಿಸಮೋತಾರ ವರವಿ ರನಿಗೆ ತುರದಿ ರಯನಗೆ ನನಗೆ ಸರಿಸಮೋತಾರ ವರವಿ ರನಿಗೆ ತುರದಿ ರಯನಗೆ ತ್ರಿಭುವನದೊಳಗೆ ನಾನು ಬಲ್ಲೇಶ ತ್ರಿಭುವನ ಹಂಚಬುದು ರಂಜಿಬುದು ತ್ರಿಭುವನದೊಳಗೆ ನಾನು ಬಲ್ಲೇಶ ತ್ರಿಭುವನ ಹಂಚಬುದು ರಂಜಿಬುದು ಚಪಲವ ನೀಡಿ ಶಕ್ತನಾದೊಡೆ ಚಪಲವ ನೀಡಿ ಶಕ್ತನಾದೊಡೆ ಸಾರುತ ವೈರಿಯ ತೇಜಿಸಿರುವೆನು ಸಾರುತ ವೈರಿಯ ತೇಜಿಸಿ ಬಿಡುವೆನು ಸಾರುತ ವೈರಿಯ ತ್ಯಜಿಸಿ ಬಿಡುವೆನು ರಾಷ್ಟ್ರಮದಿ ಸ್ಥಳದಿ ಬೇರೆಯುವೆನು ಪರಕ್ರಮದಿ ಸ್ಥಳದಿ ಬೇರೆ ನನಗೆ ಸರಿಸಮೋ ರನಿಗೆ ತುರದಿ ನಯನಗೆ ಹಲವಾರು ದಕ್ಷ ಜಾತಿಯರಿಗಿಂದು ವಿಶ್ರಾಂತಿಯನ್ನು ಕಲ್ಪಿಸಿದ ದ್ರೋಹಿ ಚಂದ್ರಮ ಧರ್ಮ ವಿಜಯಕ್ಕಾಗಿ ಮೀಸಲಾಗಿದ್ದ ಪ್ರೇಮ ವಿಲಾಸವನ್ನು ಅಧರ್ಮ ಕಾರ್ಯಕ್ಕಾಗಿ ಮಾರ್ಪಡಿಸಿ ನಿನ್ನ ಸರಸ ಮಂಟಪವನ್ನು ಕೇವಲ ರೋಹಿಣಿಯ ಸರಸ ಮಂಟಪದಲ್ಲಿ ಪ್ರತಿಷ್ಠಾಪಿಸಿ ಮಿಕ್ಕ ಕೈ ಹಿಡಿದ ಪತ್ನಿಯರಿಗೆ ವಂಚಿಸಿದ ವಂಚಕ ಜಲವಂತ ಚಂದ್ರ ಕಿರಣಗಳಿಂದ ಒಂದೊಂದಾಗಿ ಹಾರಾಡುತ್ತಿರುವ ಖಗೋಳ ನಕ್ಷೆಯಲ್ಲಿ ಚಂದ್ರಮನ ವೈಭವದ ಪರಿಭವದ ರಾಷ್ಟ್ರ ಧ್ವಜದ ಟಿಪ್ಪಣಿಯನ್ನು ಬರೆದು ಓದು ಕೂಗುತ್ತಿರುವುದ ದಕ್ಷ ಬ್ರಹ್ಮನ ದಾವಾಗ್ನಿಯ ರೋಷ. ಚಂದ್ರಮ ಹೋಗು, ನಿನ್ನ ಸುಂದರವಾದ ಶರೀರವನ್ನು ಊತಿಟ್ಟು ನಲಿದಾಡಲಿ ಬೇತಂಗಳು. ಹಿಂಬೋಲಿಸುತ್ತಿದ್ದ ಚೋಳ ಬ್ರಹ್ಮನಲ್ಲಿ ಅದೇಕೆ ತಡು ಮಾಡಿದ ಚೋಳ ಬ್ರಹ್ಮ ಅದೋ ಇತ್ತಲೇ ಬರುತ್ತಿರುವನು. ನಿಧಾನಿಸಲು ಏಕೆ ಚೋಳ ಬ್ರಹ್ಮ? ಅಂತರಂಗದ ಹಾರೆ ಹೋರಾದ ನನಗೆ ಅದೊಂದು ಆಶ್ರಮದಲ್ಲಿ ತಳುವಾಗಿತ್ತು. ತಳು ಮಾಡಬೇಡ. ತಳಿಸುತ್ತಿದ್ದ ಶೀತ ಶೀರಣಗಳಿಂದ ತನವಿಂದು ಒಳಲಾಯಿತು. ಹೋಯಿತೇಕೆ ರೋಹಿಣಿಯ ಭಾಗ್ಯ ಭಾಗ್ಯದ ರತ್ನವಿಂದು ಬಿದ್ದು ಹೊರಳಾಡುತ್ತಿರುವ ಭೂಗರ್ಭದ ಮೇಲೆ ನಲಿದಾಡುತ್ತಿರುವ ಗಂಧರ್ವ ಪತಿಯಾದ ವಸುಧನ ಗತಿ ಏನು? ಪತಿಹಿತನಾದ ಕ್ಷೇಮ. ಆ ಕ್ಷೇಮ ಮಂದಿರವನ್ನು ನೋಡಲು ನಾವು ಹಿಂದೆ ಹೊರಡೋಣ. ಪರದೀಪನ್ ಸದಬಲೋತ್ಮಕರ ಸದಗನ್ನು ಪಡೆದು ಅನುಜತಾಸ್ಪತಿ ಪರದೀಪನ್ ಸದಬಲೋತ್ಮಕರ ಸದಗನ್ನು ಪಡೆದು ಪದವ ಮತ್ತಿಸಿ ಹೊತ್ತ ನೋಡಿಯ ಪದವ ಮತ್ತಿಸಿ ಹೊತ್ತ ನೋಡಿಯ ಮಳೆ ಮರಿಸಿ ತಗಲಾಗಿತ್ತು. ಸುರಭರ ಸೌಭಾಗ್ಯತೆ ಸುರಭರ ಸೌಭಾಗ್ಯತೆ ಸುರಭರ ಸೌಭಾಗ್ಯತೆ
ಪ್ರಿಯತಮೇ ಓ ಪ್ರಿಯತಮೇ ಪ್ರಿಯತಮೇ ಏತಕ್ಕೆ ಹೀಗರೆ ನನ್ನೊಲವಿನ ಹತ್ತರೆ ಏತಕ್ಕೆ ಹೀಗರೆ ನನ್ನೊಲವಿನ ಹತ್ತರೆ ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವು ಹಾಡಿದೆ ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವು ಹಾಡಿದೆ ಓ ಪ್ರಿಯತಮೇ ಓ ಪ್ರಿಯತಮೇ ಕಾಮನ ಬಿಲ್ಲನ್ನು ಹಾಕುವನಲ್ಲೇ ನಿನ್ನ ಪ್ರೇಮದದೆ ಹೃದಯವ ಹರಿಸಿ ಪೂಜೆಯ ಮಾಡುವೆ ಕಾಮನ ಬಿಲ್ಲನ್ನು ಹಾಕುವನಲ್ಲೇ ನಿನ್ನ ಹಾದಿಗೆ ಪ್ರೇಮದದೆ ಹೃದಯವ ಅಂತರಂಗ ಸಖಿಯೇ ಮಂಗಲವಿನ ತಾರೆ ಅಂತರಂಗ ಸಖಿಯೇ ಮಂಗಲವಿನ ತಾರೆ ಕಾಯಿಸಲು ಕಾಯಿಸಲು ನಲ್ಲೇ ನಿಂದನು ಕಾಯಿಸಲು ಕಾಯಿಸಲು ನಲ್ಲೇ ನಿನ್ನನು ಓ ಪ್ರಿಯತಮೇ ಓ ಪ್ರಿಯತಮೇ ಏತಕ್ಕೆ ಹೀಗರೆ ನಂದನವಿನ ಹಬ್ಬರೆ ಏತಕ್ಕೆ ಹೀಗರೆ ನಂದನವಿನ ಹಬ್ಬರೆ ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವು ಹಾಡಿದೆ ಲಾ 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 ಲಾ. ಪದ್ಮದೇವಿ, ವಸಂತ ಋತುವಿನ ತಾವರೆಂತೆ ಅರಳುತ್ತಿದ್ದ ಹಾನಿನ ಕೋಮಲವಾದ ಮುಖವು ಅದೇಕೆ ಹೇಮಂತ ಋತುವಿನ ತಾವರೆಯಂತೆ ಮುಂಜಾಗಿರುತ್ತಿರುವುದಲ್ಲ? ಇಂದೊಂದು ಸ್ವಪ್ನ, ಇಂದೊಂದು ಅಶುಭ ಸೂಚಕ. ಶುಭ ಸೂಚನೆಗಾಗಿ ನಿಮ್ಮಂತಹ ವೀರ ರಮಣಿಯರು ಎಂದಿಗೂ ಹಿಂಜರಿಯಬಾರದು. ಎಂದಿಗೇಳಿಲ್ಲ ಅದೊಂದು ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ ಪದ್ಮ? ತಡೆಗಟ್ಟುವುದು ಆರರ ಸಹೋದರಿಯಾದ ರೋಹಿಣಿಯನ್ನು ನೆನೆದರ ಕಿರಿಯ ಪತ್ನಿಯರನ್ನು ನೆನೆದು ಬರಲಿ. ಪಾತಕವನ್ನು ಪಡೆಗಟ್ಟಲು ಕಷ್ಟವಾಯಿತು ಆ ಚಂದ್ರಮನಿಗೆ. ಅದು ಚಂದ್ರಮನಂತೆ ಚಲಿಸಿ ಬರುತ್ತಿರುವ ಬೆಳಕು. ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದೋ ನೀತಾರೆ ಮನವಾನಿ ಸೇರೆ ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದೋ
ಶುಭವಾಗಲಿ ದಂಪತಿಗಳೇ. ಸಪ್ಪಗಿರುವೆ ಏಕೆ ಮಗಳೇ? ಒಂದು ಮುಗುಳು ಸ್ವಪ್ನವನ್ನ ಕಂಡಳಂತ ನಿಮ್ಮ ಮಗಳು ಹಳಲೇಕೆ ಅದಕ್ಕೆ? ನೈಜ ಭಾವದ ಸುದ್ದಿ, ಸ್ವಪ್ನ ತಂಗಿನ ಬೀಡು, ಇಂದುವಿನ ಕಳೆಗುಂದಿತ್ತೆನ್ನೆ ಆ ಶಾಪ. ಅಪ್ಪಾಜಿ, ಹಾಗಾದ್ರೆ ಆ ಹರುವಿನ ಗತಿನಪ್ಪಾಜಿ? ಗತಿಗೆಟ್ಟು ನಿಂತಿರುವಳ ಗಂಡನ ಪಕ್ಕದಲ್ಲಿಲ್ಲವೇ ಇನ್ನುಳಿದ ಸಹೋದರಿಯರು? ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಎರಡು ಎಡೆ ಮಾಡಿಸಿ ತಿನ್ನಿಸಿತ ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ ಇಲ್ಲ, ಬೇರುಗಿರಿ ಬೀಳಿದರು, ಸಪ್ತ ಸಾಗರಗಳು ಬತ್ತಿ ಹೋದರು. ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಅದರಲ್ಲಿ ವಸುಂಧರ, ನೀವಿರುವರು ಕ್ಷೇಮದಿಂದಿರುವರೇ? ನಿಮ್ಮ ಆಶೀರ್ವಾದ ಬಲದಿಂದ ನಾವಿಂದು ಸುಕ್ಷೇಮ. ಪಾಪು ಮಗಳೇ, ನಾನಿನ್ನು ಹೋಗಿ ಬರಲೇ ಮಗಳೇ? ಪಡಿಗಟ್ಟಲಾರಿನ ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ಮಸ್ತು. ಚೆಲುವೆ ಸೇರೆನ್ನ ಒಲವೇ ಯುಗವೊಂದು ಕ್ಷಣವಾಗಿದೆ. ಹಾಡೋಣ ಬಾರಿ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ ಯುಗವೊಂದು ಕ್ಷಣವಾಗಿದೆ. ಹಾಡೋಣ ಬಾರಿ ಆಕಾಶ ತಾರೆ, ಮೈ ಮನಸ್ಸು ಹಿಂದೇಕೆ ಈ ರೂಪ ಹೊಸದಾಗಿದೆ, ಯೌವನದ ಬಾರಕ್ಕೆ ತೂಗಾಡಿದೆ. ಹಿಂದೇಕೆ ಈ ರೂಪ ಹೊಸದಾಗಿದೆ, ಯೌವನದ ಬಾರಕ್ಕೆ ತೂಗಾಡಿದೆ. ಈ ರಾತ್ರಿ ನಮ್ಮ ವನವಾಗಿದೆ. ವನವಾಗಿದೆ, ಬೆರೆಯೋಣ ಬಾರೆ ಪದ್ಮ. ಮಧುಮಂಚಕ್ಕೆ ಬೆರೆಯೋಣ ಬಾರೆ, ಮಧುಮಂಚಕ್ಕೆ ಒಲವೇ ಯುಗವೊಂದು ಕ್ಷಣವಾಗಿದೆ. ಹಾಡೋಣ ಮಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ. ಚಂದ್ರ ಕಂಡು ಈ ಜೋಡಿಯ ಮರೆಯಾದಿ ಮೋಡದಿ ತಾನಾಚುತ್ತ, ಯಾವ ನೋಟವನ ಕಾಣಲೇ, ಯಾವ ನೋಟವನ ಕಾಣಲೇ. ನಿನ್ನಂದವನ್ನು ಪದ್ಮ ಪ್ರಿಯೇ ಕಾತುಂಬಿದ ನಿನ್ನಂದವನ್ನು ಕಾತುಂಬಿದ ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ ಯುಗವೊಂದು ಕ್ಷಣವಾಗಿದೆ. ಮೈ
ಪರಾಶರ, ಸುಂದರಾಂಗ, ಸುಂದರಾಂಗಿ, ಪತಿದೇವ, ಪತ್ನಿದೇವಿ, ಬೆರೆಯೋಣ ಬಾರ. ಮಧುಮಂಚಕೆ ಬೆರೆಯೋಣ ಬಾರ. ಎಲ್ಲಿಗೆ? ಮನ ದೇವನಿಗೆ ಕರುಣೆ ಇಲ್ಲದಂತಾಯಿತು. ಸುದೆಯ ಬೇಡಿಕೆಯನ್ನು ನಿರಾಕರಿಸಿ ಪತಿಯಾದ ಚಂದ್ರಮನಿಗೆ ಶಾಪವನ್ನಿಟ್ಟನು. ಅವನಿಲ್ಲ ಚಂದ್ರಲೋಕದಲ್ಲಿ, ಅವನಿಲ್ಲ ಚಂದ್ರಲೋಕದಲ್ಲಿ. ವನಿತಾ ಪ್ರೇಮ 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 ಅದಾವುದೋ ದೀನ ಸ್ವರವು ಕೇಳಿ ಬರುತ್ತಿರುವುದಲ್ಲ. ಅವನೇ ಅವನೇ ನನ್ನ ಪತಿಯಾದ ಚಂದ್ರಮ, ತನ್ನ ಪರಿಮಳವನ್ನು ಕೊಡುತ್ತಿ ಹಾಡುತ್ತಿರುವ ದೀನ ಸ್ವರವು. ಚಂದ್ರಮ, ವನಿತಾ ಪ್ರೇಮ ಮನಕ್ಕೆ ಇದ್ದವು. ವನಿತಾ ಪ್ರೇಮ ಮನಕ್ಕೆ ಇದ್ದವು. ಮನದ ಸೆಳೆತವೇ ಮನನ ಸೆಳೆತವು. ಮನನ ಸೆಳೆತವೇ ಮದನನ ಸೆಳೆದವು. ವನಿತಾ ಪ್ರೇಮ ಪ್ರೇಮ ಪ್ರೇಮ
ಸಮಗ್ರ ರಾಶಿ ತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಸಾರಕ್ಷತೆಯ ಶಿರೋಭೂಷಣನಾಗಿ ನಿಸಾಪದಿ ಎಂದು ಹೆಸರಾಂತ ನನಗೆ ನನ್ನ ಧರ್ಮಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವತೆ ನಕ್ಷತ್ರ ಮಂಡಲದ ರಾಣಿ ಆ ರೋಹಿಣಿ ಸತಿಯ ಅಮೋಘವಾದ ಪ್ರೇಮದಿಂದ ಮಂಗಳ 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 ನವಬ್ರಹ್ಮನಿಗೆ ಅಧಿನಾಯಕ ಬ್ರಹ್ಮನ ಪ್ರೇಮ ಪುರಿತನಾದ ಈ ರೋಹಿಣಿ ದಕ್ಷ ದೇವನಿಗೆ ಅಮಂಗಳ ಮಂಗಳ ಮಂಗಳ. ನಿಮ್ಮ ಅಮಂಗಳಕ್ಕೆ ನನ್ನ ಪಿತನಲ್ಲ ಕಾರಣ. ನಾನೇ ನಿಮ್ಮ ಅಮಂಗಳದ ದೋಷವನ್ನು ತಲೆಯ ಮೇಲೆ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯಳು ನಾನು. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನು ಯಾರು? ಏಕೆ ನಿಮಗೆ ಕಣ್ಣಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪರಿಸಿದನ ರೋಹಿಣ ಪಿತ ದಕ್ಷ ದೇವ, ರೋಹಿಣ ಪಿತ ದಕ್ಷ ದೇವ. ಸುರಂಗದಿಂದ ಹೊರಹೊಮ್ಮುತ್ತಿರುವ ಅಗ್ನಿ ಜ್ವಾಲೆಯಂತೆ ನಿಡಿ ನೋಟದಿಂದ ನೋಡುತ್ತಿದ್ದ ನಿಮಗಾಯಿತೇ ನನ್ನಿಂದ ದೋಷವು. ಕವಿ ಕವಿದು ಕತ್ತಲೆಯು ಕವಿ ಕವಿದು ನೋಡುತ್ತಿದೆ ದಶ ದುಃಖಗಳನ್ನು. ಅದೇ ಆ ದಕ್ಷ ಬ್ರಹ್ಮನಿಂದ ಉಂಟಾದ ಬಲಹೀನತ್ವ. ನೀನ್ಯಾರು? ನನಗಾಗಿ ಮರುಗುತ್ತಿರುವ ಪೈಚಾತವೋ ಅಥವಾ ನನ್ನ ಪಾಲಿನ ಧೂಮದೇವಿಯೋ? ನಾನೇ ಪತಿಗಾಗಿ ಮನಮರುಗುತ್ತಿರುವ ರೋಹಿಣಿ ಎಂಬ ಪೈಚಾಚವೋ ನಾನೇ ಸ್ವಾಮಿ. ರೋಹಿಸಬೇಡ ರೋಹಿಣ, ರೋಹಿಸಬೇಡ. ನೆರೆದ ಸುರಗಂಧರು ರಂಭಾದಿ ಅಪ್ಸರ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ ರೋಹಿಣ, ನೀನೇಕೆ ಹೀಗಾದೆ? ನೆರೆದ ಸುರಗಂಧರ್ವರ ಪವಿತ್ರ ಕೋಮಲ ಕರೆಗಳಿಂದ ಅಭಿಷೇಕಲ್ಪಟ್ಟ ಅಕ್ಷತೆಗಳಿಂದ ಆ ದೇವಗುರು ಅಂಗಿನಸನ ಸೋಸಗದಿಂದ ನಿನ್ನನ್ನು ಕೈ ಹಿಡಿದ ನನಗೇಕೆ ಈ ಪರಿಭವ ರೋಹಿಣ, ನನಗೇಕೆ ಈ ಪರಿಭವ? ಯೋಚಿಸಬೇಡ ಪ್ರೇಮನ, ಇದಕ್ಕೆಲ್ಲ ನಾನೇ ಕಾರಣಳು. ಹುಟ್ಟುವಾಗ ಆ ವಿಧಿ ಏಕೆ ನನಗೆ ಇಂಥ ಸುಂದರವಾದ ರೂಪವನ್ನು ಕೊಟ್ಟನು? ನಾ ಬೇರೆ ಕಾಣೆ. ನನ್ನಲ್ಲಿರುವ ಪ್ರೇಮವೇ ನಿಮಗೆ ಶಾಶ್ವತ ದೈವವಾಯಿತು ಸ್ವಾಮಿ. ಪ್ರೇಮ, ಅಯ್ಯೋ ಹಾಳು ಪ್ರೇಮವೇ. ಬಂದ ಬಹು ಬದಲಾವಣೆಗಳನ್ನು ಇಂಬುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಯಾಗಿ ಮಾಡುವುದೇ ಹಾಳು ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಿದ್ದ ಅಂದನ ಮೇಲೆ ಕುಳಿತಿರುವ ಹಣವಂತನನ್ನು ಹತಭಾಗ್ಯವನಾಗಿ ಮಾಡುವುದೇ ಹಾಳು ಪ್ರೇಮ. ಹಾಳು ಪ್ರೇಮ. ಸೌಗಂಧದ ಸೌರಭದಲ್ಲಿ ಮನ್ಮಥನ ಪೋರುವ ಸುಂದರವಾದ ರೂಪವನ್ನು ವಿಕಾರಗೊಳಿಸುವುದೇ ಹಾಳು ಪ್ರೇಮ ರೋಹಿಣ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನೀಗ ನಿನ್ನ ಪ್ರೇಮನಾಥನಲ್ಲ ರೋಹಿಣ, ಮತ್ತಿನ್ಯಾರು? ನಾನೋರ್ವ ಅನಾಥ ರೋಹಿಣ. ಇಲ್ಲ, ನೀವು ಅನಾಥರಲ್ಲ ಸ್ವಾಮಿ, ನೀವು ಅನಾಥರಲ್ಲ. ಪ್ರಾಣಿ ಪಕ್ಷಿಗಳಿಗುಂಟು ಬಾಂಧವ್ಯದ ಪ್ರೇಮ, ಕಮಲೆಗುಂಟು ಆ ಸೂರ್ಯನ ಪ್ರೇಮ. ಸ್ವಾಮಿ, ನಮಗಿಲ್ಲವೇ ದಾಂಪತ್ಯದ ಪ್ರೇಮ? ರೋಹಿಣ, ಮರುಗೊಳಿಸಬೇಡ ಮತ್ತೊಮ್ಮೆ ಪ್ರೇಮವನ್ನು ಜ್ಞಾಪಕಕ್ಕೆ. ಪ್ರೇಮ ಎನ್ನ ಭಿಕ್ಷಾಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷುಕಿ, ದಾರಿಯನ್ನು ಬಿಡು. ನಿನ್ನಂತ ಅನೇಕ ಹೆಣ್ಣು ಬೊಂಬೆಗಳ ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜಿನ ಗೆಡ್ಡೆ ಮಧ್ಯದಲ್ಲಿ ಸಿಲುಕಿದ ಉಷ್ಣ ಪಕ್ಷಿಯಂತೆ ಪಾಷಾಣವನ್ನು ತಿಂದ ಮೋಸಗದಂತೆ ವ್ಯರ್ಥವಾಗುವುದು. ಚಂದ್ರಮ್ಮ, ಹೆಣ್ಣಿನ ಯೌವನವನ್ನು ನೋಡಿ ಹಿಗ್ಗುವ ಜೀವಿಗಳ ಬಾಳು ದಸಗೆಟ್ಟಿ ಎಂಬಲಿಸಿ ಬಯಲನ್ನು ಬೋನು ನೋಡಿ ಬಗುಳುವ ನಾಯಿಯ ಬಾಳು ರೋಹಿಣ. ಚೆಲು ಬಿಡಿ ಕೇಸರ ರಾಶಿಯೇ ಯಮಪಾಸದಿಂದ ಅರಿಯದ ಬಾಳುವ ಪ್ರಾಣಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಗೆಯಂತೆ ಹಾಳಾಗುವುದು ರೋಹಿಣ, ಹಾಳಾಗುವುದು. ಯೋಚಿಸಬೇಡ ಪ್ರೇಮನಾಥ, ಮಮತೆಯಿಂದ ನೀ ನೋಡು. ಪ್ರೇಮ ಭಿಕ್ಷೆಯನ್ನು ಬೇಡವನ್ನು ಸೆರೆಗೊಡ್ಡಿ ಸೆರಗಿನ ಮನೆಯಲ್ಲಿ. ಸೆರಗಿನ ಮನೆಯಲ್ಲ ನಿನ್ನದು,
ಅದೊಂದು ಮುತ್ತುದೇವಿಯ ಪ್ರೇಮ ಮಂದಿರ ನೀನಲ್ಲವೇ ನನ್ನ ಪ್ರೇಮದ ಮುತ್ತುದೇವಿ. ದಾರಿಯನ್ನು ಬಿಡು ರೋಹಿಣ, ದಾರಿಯನ್ನು ಪ್ರೇಮಪೂರಿತನಾದ ಪರಶಿವನನ್ನು ಮರುವತ್ತಿ ಬೇಡುವೆನು. ಅವನೋರ್ವನೇ ನಿನ್ನ ಶಾಂತಿ ಎಂಬ ದೇವ. ದಾರಿಯನ್ನು ಬಿಡು ರೋಹಿಣ, ದಾರಿಯನ್ನು. ಪ್ರೇಮದ ಮಾತುಗಳಿಂದ ಮನವನ್ನು ಅರಳಿಸಿದೆ, ಪ್ರೀತಿಯ ಮಾತುಗಳಾಡಿ ಕಣ್ಣೀಕೆ ಬಂದಿದೆ. ಪ್ರೇಮದ ಮಾತುಗಳಿಂದ ಮನವನ್ನು ಅರಳಿಸಿದೆ, ಪ್ರೀತಿಯ ಮಾತುಗಳಾಡಿ ಕಣ್ಣೀಕೆ ಬಂದಿದೆ. ಚಂದ ಮಾತನಾಡ ಹೀಗೆ ಮರೆಯಲೇ, ನಿನ್ನ ಒಲವಿನ ಅಂದ ಮಾತಿನ ಚಂದ ಹೇಗೆ ಮರೆಯಲೇ. ಆ ಸವಿ ನೆನಪುಗಳ ನೋವನ್ನು ಸವಿಸುತ್ತ ಹೀಗೆ ಬದುಕಲು ಬದುಕಬೇಕು ನನ್ನ ಹಿರಿಯ ಕಾದುವೆನು ನಿನ್ನ. ಬದುಕಬೇಕು ನನ್ನ ಹಿರಿಯ ಕಾದುವೆನು ನಿನ್ನ. ನಿನ್ನ ಚಂದದ ನಗುವನ್ನು ಕುಣಿಯುತ್ತ ಬಂದೆ ಗುಣಗೊಳಿಸು ಬೇಗ ನೀನನ್ನ. ಬದುಕಬೇಕು ನನ್ನ ಹಿರಿಯ ಕಾದುವೆನು ನಿನ್ನ. ಬದುಕಬೇಕು ನನ್ನ ಹಿರಿಯ ಕಾದುವೆನು ನಿನ್ನ. ಚಂದ್ರಮ್ಮ, ಪರಮೇಶ ಭವನ ಜಗದೀಶ್ವರ ಶಂಕರ ಶಶಿಧರ ಗಂಗಾಧರ. ಪರಮೇಶ ಭವನ ಜಗದೀಶ್ವರ ಶಂಕರ ಶಶಿಧರ ಗಂಗಾಧರ. ಸನ್ನುತನೇ ನಡೆ ಮಹಿಮೆಯ ಪಾಡುವೆ, ಸನ್ನುತನೇ ನಡೆ ಮಹಿಮೆಯ ಪಾಡುವೆ, ಉನ್ನತಿ ಪಡೆಯುವೆ ಸಲಹೋ ನನ್ನರ. ಪರಮೇಶ ಭವನ ಜಗದೀಶ್ವರ ಶಂಕರ ಶಶಿಧರ ಗಂಗಾಧರ. दुख विभंजन मदेव भक्ति पे पूज पे निन पाद. देवदि देवने ओंकार रूपने, देवदि देवने ओंकार रूपने. दया तोरो जय ನೀಡೋ ಜಗದೊಡೆಯ. ಪರಮೇಶ ಭವನ ಜಗದೀಶ್ವರ ಶಂಕರ ಶಶಿಧರ ಗಂಗಾಧರ. ಪರಮೇಶ್ವರ, ಲೋಕ ಕಲ್ಯಾಣಕ್ಕಾಗಿ ಶರಣದ ತೀರದಲ್ಲಿ ಸೇರುತ್ತಿರುವ ಶಿವಗಣೇಶ್ವರನನ್ನು ನೋಡಿಕೊಂಡು ಬರಲು ನನಗೆ ಅಪ್ಪಣೆಯಾಗಬೇಕು. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಆಗಬಹುದು ಪರಮಾತ್ಮ. नामे पे ना शिव कार आरो शरण
ಸಂತೋಷ ನನಗೆ. ನಲ್ಲಾದೇವಿ ನೋಡಿದೆಯಾ, ನಲಿದಾಡಿ ನಲಿಸುತ್ತಿರುವುದಾ ರಾಜ ಹಂಸಿನಿ. ತನ್ನ ನಲ್ಲಾದೇವನಿಗೆ ಆ ಮಾನಸ ಸರೋವರ ಪತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿಯರ ಭಾಗ್ಯವೇ ಭಾಗ್ಯ. ಅತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ತುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ ಶ್ರೀ ಓಂಕಾರನಾದಿಂದಲೇ ನೀನು ಅಮರದೇವನಾದಿ. ನಿನ್ನನ್ನು ಭಕ್ತಿಯಿಂದ ಭಜಿಸಿದ ಮಾತ್ರದಿಂದ ನಾನು ಕೂಡ ಅಮರದೇವಿಯಾದನು. ಮೆಚ್ಚಿದನು ಮನಸಾರೆ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಈ ಕನಕಾದ್ರಿಯ ಇಂದ್ರದಶಾಂಬಿಯ ಮುಖದಿಂದ ಚಂಡಮಾರುತನೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮೊರೆದೇಳುವ 2 ಪಾತಾಳ ಸರ್ಪಗಳ ಮಧ್ಯದಲ್ಲಿ ಕವಿಸುತ್ತಿರುವ ಮಿಂಚುಗಳ ಹೇಳಿಕೆಯಂತೆ ಆ ಮೋಡಗಳ ಮಧ್ಯದಲ್ಲಿ ಭಯಂಕರ ರಂಜಿಸುತ್ತಿರುವ ಗಂಗಾ ಪ್ರವಾಹದಂತೆ ತನ್ನೆರಡು ಸೊಂಡಲಗಳ ಮಧ್ಯದಲ್ಲಿ ತುಂಬಿಕೊಂಡಿರುವ ಮುತ್ತುಗಳೆಂಬ ನೀರಾನೆಗಳನ್ನು ಮೇಲಕ್ಕೆ ಎಸೆಯುತ್ತಿರುವ ಆ ನೀರಾನೆಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತ್ತ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿದೆ. ಅದಿರಲಿ ಸ್ವಾಮಿ, ನೀವೇಕೆ ವೇಷವನ್ನು ಧರಿಸಿರುವಿರಿ? ನಿನ್ನ ನೆಚ್ಚು ಮೆಚ್ಚಿನ ಭಕ್ತಿಗಾಗಿ ಧರಿಸಿರುವನ. ನಿಶ್ಚಯ ಪರಮಾತ್ಮ. ಗುರುಲಿಂಗ ಜಂಗಮನೋ ನೀನೆಂದು ಗುರುಲಿಂಗ ಜಂಗಮನೋ ನೀನೆಂದು ಪುರುತರದ ಭಸ್ಮ ರುದ್ರಾಕ್ಷಿ ಮಾನಭೂಷಿತಳ ವರಕಾವ್ಯಂ ಶೋಭಿಸುತ್ತಿನ ವರಕಾವ್ಯ ಶೋಭಿಸುತ್ತಿನ ಭಜಿಸಿದೆ ನನ್ನ ಭುವನೇಶ್ವರಿ, ಆ ಭಕ್ತಿಯಿಂದ ಭಜಿಸಿದ ನೀನೋರ್ವಳೆ ಶಿವಭಕ್ತಳಾದೆ. ಭಕ್ತಿಯಿಂದ ಬಂದಿದೆ ಭಾಗ್ಯಸಿದೇವ. ನೀನಲ್ಲವೇ ಆದಿಪುರುಷನಾಗಿ ಅನಂತ ಜೀವರಾಶಿಗಳಲ್ಲಿ ಹೊಕ್ಕಿ ಮೆರೆದಾಡುತ್ತಿರುವ ಸ್ವಾಮಿ, ನಿನ್ನ ನೆಲೆಯನ್ನು ಕಂಡವರಾರು ಪರಮೇಶ್ವರ? ನೀ ಕಾಣಲುವೆ ಪರಮೇಶ್ವರಿ. ಅಂದಿನ ದಿವಸ ಬಹು ವೈಭವದಿಂದ ನೀನು ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಂತೆ ನಿನಗೊಂದು ರೂಪ ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿನ್ನ ನಿಜ ರೂಪವನ್ನು ಕಾಣುವ ಬಗೆ ಹೇಗೆ ಶಂಕರ? ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪ. ಭಕ್ತಿಯಿಂದ ಭಜಿಸಿದಾತೆಗೆ ಕೈಲಾಸವಾಸ ರಾಜೇಶ್ವರಿ. ಸ್ವಾಮಿ, ರಾಜ ಗೌರಿ ಬಾಸುರೆ ಗೌರಿ ಸೋದರಿ ರಾಜ ಗೌರಿ ಬಾಸುರೆ ಗೌರಿ ಸೋದರಿ ರಾಜ ಗೌರಿ ಬಾಸುರೆ ಗೌರಿ ಸೋದರಿ. ಸೂರ್ಯ ಚಂದ್ರ
ಕಮಣಿ ಗುಣ ಕರೆಯುತ್ತೆ ರಾಜಾಜಿ ಬಾ ಗೌರಿ ಬಾನುವೆ ಗೌರಿ ಸೋದರಿ ರಾಜಾಜಿ ಬಾ ಗೌರಿ ಬಾನುವೆ ಗೌರಿ ಸೋದರಿ ಸಾಂಬವಿ ಸಪ್ತ ಸ್ವರ್ಣ ಚೆಲುವಾದ ಸೂರ್ಯನ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ಕೋರುತ್ತಿದೆ. ಪರಮೇಶ್ವರ, ಬೆಂಗದಿರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ರಂಗದಿರನಾಗಿದ್ದರೆ ಚೆಲ್ಲುತ್ತಿತ್ತು ಬೆಳದಿಂಗಳು. ಅವನಿಲ್ಲದಿದ್ದೊಡೆ ಅವನೇ ನನ್ನ ಸಹೋದರನಾದ ಶೌರ್ಯು. ನಿಶ್ಚಯ ಶೌರ್ಯ ಸುದರ್ಶನವೆಂದು ರಜತಾಪಂಡೆಯ ಮೇಲೆ ತನ್ನ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರಿಚಿಕ ಜಲದಂತೆ ಹೊಳೆಯುತ್ತಿರುವುದು. ಎಷ್ಟಾದರೂ ಅವನಲ್ಲವೇ ಗೌರಿ ಸಹೋದರನು. ಸಹೋದರನು ಬಣ್ಣಿಸಲು ಎಷ್ಟಾದರೂ ನೀನಲ್ಲವೇ ಶೌರ್ಯ ಸಹೋದರಿ. ಬಾ, ನಿನ್ನ ಸಹೋದರನ ಬರುವಿಕೆ ನೋಡ್ತಾ ಶಾಂತಿಯ ಪೀಠದ ಮೇಲೆ ಕುಳಿತುಕೊಳ್ಳೋಣ. ಹಾಗೆ ಆಗಲಿ ಸ್ವಾಮಿ. ಆನಂದ ಆನಂದ
ಮನದಾಸೆ ಪೂರೈಸಲೆಂದು ಗೌರಿ ಮನೋಹರಿ ನಾನಿಲ್ಲಿ ಬಂದು ಹೃದಯೇಶ್ವರಿಯೇ ಮಾ ಪ್ರೇಮ ನಿಧಿಯೇ ಹೃದಯೇಶ್ವರಿಯೇ ಮಾ ಪ್ರೇಮ ನಿಧಿಯೇ ಮೋಚಕ ಪ್ರೇಮಕ್ಕೆ ಮೋಚಕ ಪ್ರೇಮಕ್ಕೆ ಆನಂದ ಆನಂದ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಅಂಗಜಾರನ ಜಂಗಮ ರೂಪನ ಅಂಗಜಾರನ ಜಂಗಮ ರೂಪನ ಮಂಗಳ ನೀಡುವ ಲಿಂಗರಾಜನ ಮಂಗಳ ನೀಡುವ ಲಿಂಗರಾಜನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಗಂಗಾಧರನ ಶೃಂಗ ವಿಭೂಷಣ ಗಂಗಾಧರನ ಶೃಂಗ ವಿಭೂಷಣ ಭೃಂಗಾವಳಿಯ ಸೊಬಗಿನ ಸಿರಿಯ ಭೃಂಗಾವಳಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಾಕಾಂತಿಯ ಮಹಾದೇವನ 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 ನಿನಗೆ ಮಂಗಳವಾಗಲಿ ಚಕ್ರಧಾರಿ. ಪರಮಾತ್ಮನಿಗೆ ನಮಸ್ಕರಿಸುವೆನು. ಚಕ್ರಧಾರಿ ನಿನಗೆ ಮಂಗಳವಾಗಲಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಸಹೋದರಿ, ಕಗ್ಗಲ್ಲಿನಂತ ಕಠಿಣವಾದ ಈ ಪೀಠವನ್ನು ಕಲ್ಲೆಂದು ಕುಳ್ಳಿರಿಸುವೆಯಾ? ನಾನೇನು ಮಾಡಲಿ ಅಣ್ಣ, ನೀನಾದರೂ ಲಕ್ಷ್ಮೀಪತಿ, ಸದಾ ಕಾಲ ಸಿರಿ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ನೀನು ಸುಖಿಯಾಗಿರುವೆ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿರಿಸಿ ತನ್ನ ಮನ ಬಂದಂತೆ ಭಕ್ತರನ್ನು ಹುಡುಕುವ ಕಾರ್ಯದಲ್ಲಿ ನಿರತರಾಗಿರುವರಲ್ಲವೇನು? ಹೇಳು ಸತಿ, ಹೇಳು. ಇನ್ನೇನು ಹೇಳಬೇಕು ಅದನ್ನೆಲ್ಲ ಹೇಳಿಬಿಡು. ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯವು. ಹಾಗಲ್ಲ ಸ್ವಾಮಿ, ಒಡ ಹುಟ್ಟಿದವರ ಬಾಂಧವ್ಯವು ಒಂದು ರಕ್ತ ಸಂಬಂಧ ತುಂಬಿರುವುದು. ಒಂದು ಸೇರಿ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನು ವರ್ಣಿಸಬೇಕೆ ಪರಮಾತ್ಮ? ಹಾಗಲ್ಲ ಸತಿ, ತಂದೆಯ ಮನೆಯು ಸಿರಿ ಸಂಪತ್ತಗಳಿಂದ ಮೆರೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಅಲ್ಲಗಳೆಯುವರು. ಅಣ್ಣ ತಮ್ಮಂದರು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದರು ಕಂಡರೆ ಪೂರ್ತಿ ಪ್ರಾಯ. ಇನ್ನು ತಂದೆ ಮನೆಗೆ ಹೋದರಂತೂ ಪುರುಷ ಪ್ರಾಯ. ಅಲ್ಲದೆ ಪಂಚ ಪುರುಷರುಗಳಿಂದ ನಿರ್ಮಿಸಿದರು ಪತಿಯ ಮಂದಿರಕ್ಕಿಂತಲೂ ತಂದೆ ಮನೆಯ ಮೇಲೆಂದು ಹೊಗಳುವರು. ಅದೊಂದು ಸ್ತ್ರೀಯರ ನೈಜ ಭಾವದ ತಂದೆ ಮನೆ ಸೌಭಾಗ್ಯವಿಲ್ಲವೇನು? ಯಾವ ಸೌಭಾಗ್ಯವಾದರೂ ನಿನ್ನ ಸೌಭಾಗ್ಯವೇ ಭಾಗ್ಯ. ಮಂಗಳಕಾರನಾದ ಪರಶವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಸುಮಂಗಳಿ. ಕೇಳಿದ ಸತಿ ಭಕ್ತರ ನಿನ್ನ ಸಹೋದರನ ಮಾತುಗಳನ್ನು. ನನ್ನ ಮಾತು ನನ್ನ ಭಾಗ್ಯ, ನಮ್ಮಿರುವರ ಬಾಂಧವ್ಯವೇನು ಭೂತೇಶ. ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಪೀಠವನ್ನು ಈ ಕನಕಮಯವಾದ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ನಮ್ಮಿರುವರ ಸಲುಗೆಯ ಮಾತಾಗಿದು ಸರ್ವೇಶ್ವರ. ಅದೇ ಲಕ್ಷರಾಕ್ಷಾಯನ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯತುರವನ್ನು ಸೂಚಿಸುತ್ತಿದೆಯಲ್ಲ. ಆದರೂ ನಿಮ್ಮನ್ನು ನೋಡಿದಂತಾಯಿತು. ದಕ್ಷ ಸೂತೆಯರ ವಿವಾಹ ಮಂಟಪದಲ್ಲಿ ನೋಡಿದ ರವ್ಯ ಬ್ರಹ್ಮದೇವನು ಇಲ್ಲಿಗೆ ಬರಲೇ ಇಲ್ಲ. ಅತ್ತ ನೋಡು ಜಗೇಶ್ವರ, ಕನಕಾದ್ರಿಯ ತಪ್ಪಲಿನಲ್ಲಿ ಬಹು ಸಂಭ್ರಮದಿಂದ ಬ್ರಹ್ಮನು ಇತ್ತಲೇ ಬರುತ್ತಿರುವನು. ಗೌರಿ ಮನೋಹರ ವರನುತ ದೇವ ಪಾಲಿಸನ್ನ
ದೇವ ಬಾಲಿ ಚೆನ್ನ ಶಂಕರ ಪಾವನ ಮೂರ್ತಿ ಬಾಲಿ ಚೆನ್ನ ಪಾವನ ಮೂರ್ತಿ ಬಾಲಿ ಚೆನ್ನ ಪಾವನ ಮೂರ್ತಿ ಬಾಲಿ ಚೆನ್ನ ಸತಿವರ ಪತಿ ದೇವ ಸುರವರ ಹರಿತೆ ಗೌರಿ ಮನೋಹರ ಪರನುರ ದೇವ ಬಾಲಿ ವಂದಿತ ಶಂಕರ. ಪರಮಾತ್ಮನಿಗೆ ನಮಸ್ಕರಿಸುವೆನು. ಮಂಗಳವಾಗಲಿ ಬ್ರಹ್ಮದೇವ. ಬ್ರಹ್ಮದೇವನ ದರ್ಶನವು ಅಪೂರ್ವವಾಯಿತು. ಬ್ರಹ್ಮದೇವ ದಯಮಾಡಿ ಪೀಠದಲ್ಲಿ ಆಗಬಹುದು ತಾಯಿ. ಕುಳಿತುಕೊಳ್ಳಿ. ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದ ಇರುವರೇನು? ನಮ್ಮ ಕಾರ್ಯದಲ್ಲಿ ಸೇಮೋಲದೆ ಮತ್ತೇನು ಆದಿಶಕ್ತಿ ಅಲ್ಲದೆ ನಿರಂಜನ ಮೂರ್ತಿಯಾದ ಪರಶಿವನ ಕರುಣವು ಅಲ್ಲಿ ಕುಳಿತಿರುವ ನಾರಾಯಣ ಬೆಂಬಲು ನನಗಿರುವಾಗ ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದ ಇರುವರು. ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರು ಬರೆದಿಲ್ಲ ಶಂಕರ. ನಿಮ್ಮ ದರ್ಶನವನ್ನು ಪಡೆಯುವುದೇ ನಮ್ಮ ಕರ್ತವ್ಯ. ಹಾಗಾದರೆ ನಿಮಗೆ ನಮ್ಮಿಂದಾಗ ಬೇಕಾದ ಕರ್ತವ್ಯಗಳೇನು? ದೇವದೇವ ಸುರಭೂಮಿಯು ಒಡವಿನ ವಸ್ತುವಿನಂತೆ ಕಂಗಲಾಗಿ ಕಸಿಯುತ್ತಿರುವುದು. ಪರಮೇಶ್ವರ, ಬ್ರಹ್ಮದೇವನ ಮಾತು ಇಷ್ಟೇ. ದೇವತೆಗಳು ಸರವಣ ತೀರದಲ್ಲಿ ಕ್ಷತ್ರಿಯ ಯಾಗವನ್ನು ಮಾಡುತ್ತಿರುವರು. ಅವರಿಗೆ ನಿಮ್ಮ ಕರುಣಾಮೃತವನ್ನಾಗಿ ಕರುಣಿಸಬೇಕು. ಕೇಳಿದೆ ಸತಿ ಭಕ್ತರ ಭಿನ್ನಾಹವನ್ನು? ದೇನ್ ನನಗೆ ಹೊಸದಲ್ಲ ಸ್ವಾಮಿ. ಬಹುದಿನದಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕುತ್ತಾ ಹೋದಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಇಡವಿದಂತಾಯಿತಲ್ಲವೇ? ಹಾಗಲ್ಲ ಸುದೇವಿ, ಭಕ್ತರು ಅಮೃತಾದೇಹಿಗಳು. ಅವರಿಗೆ ಭವಬಾಂಧವಿಲ್ಲ. ಇಹರಲ್ಲಿ ಪರದಲ್ಲಿ ಕೈಲಾಸದಲ್ಲಿ ಆ ಭಕ್ತಿಯನ್ನು ಅರ್ಥಕೊಂಡವರು ಅವರೇ ನಿಜ ಭಕ್ತರು. ಅವರು ನಿನಗಿಂತಲೂ ನನಗೆ ಕರಾಯಿತರಾಗಿರುವರು. ನನಗಿಂತಲೂ ಭಕ್ತರೇ ಕರಹಿತರಾದ ಮೇಲೆ ನನ್ನನ್ನೇ ವಿವಾಹ ಮಾಡಿಕೊಂಡೆ. ದೇವಿ, ಜಲದ ಮೇಲಿರುವ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡೆನು. ಅದನ್ನು ನೀ ಅರಿತಿಲ್ಲವೇ? ಭಕ್ತರಾದ ಆದಿಶಕ್ತಿಯ ಭಕ್ತರಾದ ಶರಣಸತಿ ಲಿಂಗಪತಿ ಎಂಬ ವೇದಾಘೋಷವನ್ನು. ಧನ್ಯಳಾದನ ದೇವ. ಆಗಬಹುದು. ಹೌದು, ಅದಕ್ಕಾಗಿಯೇ ಸರವಣ ತೀರದಲ್ಲಿ ಶಿವಶಕ್ತಿ ಯಾಗವನ್ನು ಮಾಡುತ್ತಿರುವರು. ತಾವು ಅಲ್ಲಿಗೆ ದಯಮಾಡಿಸಿ ಅಗ್ರ ಪೂಜೆಯನ್ನು ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ಳುವೆನು. ಶಂಕರ ಗಂಗಾಧರ ಜಗದೀಶ್ವರ ದಯ ತೋರು ಯೇ ಶಂಕರ ಪವನಯ ಪರಿಹರಿಸು ಪರಮೇಶ್ವರ. ದಯ ತೋರು ಯೇ ಶಂಕರ ಎನ್ನ ಪವನಯ ಪರಿಹರಿಸು ಪರಮೇಶ್ವರ. ವಿನಯದಿ ಬೇಡುವೆ ಪರಶಿವನೇ ನಿನ್ನ ಮನದನ ತಾಪವ ಪರಿಹರಿಸೋ. ದಯ ತೋರು ಯೇ ಶಂಕರ ಎನ್ನ ಪಾಪವ ಪರಿಹರಿಸೋ ಪರಮೇಶ್ವರ.
ಮುತ್ತಿನ ಚಂದ್ರಮ್ಮನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಶಾಂತನಾಗು ಚಂದ್ರಮ್ಮ. ಶಾಂತಿ ಎಲ್ಲಿಂದ ಬಂತು ಪರಮೇಶ್ವರ ಶಾಂತಿ? ಚಂದ್ರಮ್ಮ, ಶಾಂತಿ ಇಲ್ಲವೇ ಈ ಕೈಲಾಸದಲ್ಲಿ? ಈಗಲೀಗ ಶಾಂತವಾಯಿತು ಬ್ರಹ್ಮದೇವ. ಕಂಬಾರದ ಕಬ್ಬಿನದ ಉರಿಯುತ್ತಿದ್ದ ನನ್ನ ಉದಯರಾಗ್ನಿಯು ಪರಮೇಶ್ವರನ ದರ್ಶನದಿಂದ ಶಾಂತವಾಯಿತು. ಚಂದ್ರಮ್ಮ, ನಿನಗಾಯ್ತೇಕೆ ಪರಿಭವ? ಯಾರಿಂದ ನಡೆಯಿತು? ಸ್ವಾಮಿ, ಅದೊಂದು ತಾನಾಗಿ ಸಂಭವಿಸಿದ ಆ ದಕ್ಷ ಬ್ರಹ್ಮನ ಶಾಪ. ದಯಮಾಡಿ ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಭಯಪಡಬೇಡ ರಜನೀಪತಿ, ಹೀಗೋ ನಿನ್ನನ್ನು ಧರಿಸುವೆನು. ನನ್ನ ಜಟ ಚೂಟಾಗ ಬಾಲಕದಲ್ಲಿ ಅಲ್ಲಿ ನಿನಗಾಗುವುದು ಸುಖ ಸಂಪತ್ತುಗಳು. ಚಂದ್ರಮ, ನಿನ್ನ ಗಗನ ಮಾರ್ಗದ ದಿನಚರಿಯ ಸಂಚಾರದಲ್ಲಿ ಪ್ರತಿಯೊಂದು ದಿವಸವೂ ಒಂದೊಂದು ಕಳೆ ಹಚ್ಚಿ ಶುಕ್ಲ ಪಕ್ಷದಲ್ಲಿ ಷೋಡಶ ಕಳಾಪೂರ್ಣ ಚಂದ್ರಮನಿಗೆ ಮೆರೆದು ವಿಖ್ಯಾತನಾಗು. ಧನ್ಯನಾದನು ದಯಾಕರಣ ದಿವ್ಯವಾಣಿಯಿಂದ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ ಕಂಡಂತಾಯ್ತೆ ಆ ದಕ್ಷ ಬ್ರಹ್ಮನು ಮಾಡಿರುವ ಮಹಂತರವರ ಕಾರ್ಯವೊಂದನ್ನು. ದೇವ, ಆದರೂ ಪಾವನನಾದನು ಚಂದ್ರಮನು ನಿಮ್ಮ ದರ್ಶನದಿಂದ. ಚಂದ್ರಮ್ಮ, ಪವಿತ್ರ ದೇವನ ವಿಶಾಲ ಮಸ್ತಕದಂತೆ ಪದವಿ ಗಳಿಸಿಕೊಂಡ ನೀನೇ ಭಾಗ್ಯಶಾಲಿಯು. ಎರಡನೆಯದಾಗಿ, ಒಂದೇ ಕಾಲದಲ್ಲಿ 3 ಮೂರ್ತಿಗಳ ದರ್ಶನವನ್ನು ಪಡೆದ ನಾನು ದಕ್ಷ ಶಾಪನಿಂದ ರೈತನಾದೆನು. ಭೂತೇಶ್ವರ, ಕಾಲ ಅತೀತವಾಯಿತು. ಸತ್ರ ಪೂಜೆಗೆ ದಯಮಾಸಿ ಬರಬೇಕೆಂತ ಬೇಡಿಕೊಳ್ಳ. ಚಂದ್ರಮ್ಮ, ನಿನಗೂ ಅಲ್ಲಿ ಕರೆ ಉಂಟು. ಆಗಬಹುದು.